ಬಜರಂಗಿ. ಆ ಹೆಸರಲ್ಲೇ ಒಂದು ಎನರ್ಜಿ ಇದೆ, ಒಂದು ಎಮೋಷನ್ ಇದೆ. ಬಜರಂಗಿ ಸಿನಿಮಾ ವಾಸ್ ಲೈಕ್ ಎ ಡ್ರೀಮ್ ಕಮ್ ಟ್ರೂ. ಆ ಸಿನಿಮಾಯಿಂದ ನನಗೆ ಇಂಡಸ್ಟ್ರಿನ ಜಾಗ ಸಿಕ್ತು, ಜನಗಳ ಪ್ರೀತಿ ಸಿಕ್ತು, ಇನ್ನೂ ಹೆಚ್ಚು ಅವಕಾಶಗಳು ಸಿಗೋ ಹಾಗೆ ಮಾಡಿತು. ಈಗ ಬಜರಂಗಿ ಟೂ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇತ್ತು. ಅಂಡ್ ಐ ಆಮ್ ಥ್ಯಾಂಕ್ಫುಲ್ ಟು ಹರ್ಷ ಸರ್ ಫಾರ್ ಮೇಕಿಂಗ್ ಮಿ ಅ ಪಾರ್ಟ್ ಆಫ್ ದಿಸ್ ಫಿಲ್ಮ್. ಬಜರಂಗಿ ಟೂ ಅಲ್ಲಿ ಲೋಕಿ ಅನ್ನೋ ಕ್ಯಾರೆಕ್ಟ್ರೇ ಬರೆದಿರಲಿಲ್ಲ, ಲೋಕಿನಲ್ಲಿ ಆಕ್ಟ್ ಮಾಡ್ಬೇಕು ಅನ್ನೋದು ಇರಲಿಲ್ಲ. ಈ ಥರದ್ದು ಇದೊಂದು ಕ್ಯಾರೆಕ್ಟ್ರ್ ಮಾಡಿಸ್ಬೋದಾದ್ರೆ ಒಂದು ಸೆಕೆಂಡ್ ಎಲ್ಲ ಶಾಕ್ ಆದರು, ನನಗೆ ನಂಬಿಕೆ ಇದೆ ಅಂದ ತಕ್ಷಣ ಎವ್ರಿ ಒನ್ ಕ್ವೈಟ್ ಲೋಕಿ ಹಿಂಗೆ ಅಂದ್ಕೊಂಡಿದ್ದೀನಿ ಮಾಡ್ತೀಯಾ. ಅವ್ನು ಒಂದೇ ಎಸ್ ಅಂತ ಹೇಳಿ ಒಂದು ಸ್ಮೈಲ್ ಮಾಡಿ ತಲೆ ಅಲ್ಲಾಡಿಸ್ದ, ಆ ಕ್ಯಾರೆಕ್ಟರ್ ಮಾಡ್ತೀನಿ ಅಂತ ಹೇಳ್ತಂಗೆ ಅವ್ನಿಗೆ ಹುಚ್ಚಿಡಿಯೋಕೆ ಸ್ಟಾರ್ಟ್ ಆಯಿತು. ಇಲ್ಲಿವರೆಗೂ ನಾನು ಸಾಕಷ್ಟು ಪಾತ್ರಗಳನ್ನ ಮಾಡಿದ್ದೀನಿ, ಬಜರಂಗಿ ಆಗಿರ್ಬೋದು, ರಥವರ ಆಗಿರ್ಬೋದು. ಆದರೆ ಈ ಸತಿ ಹರ್ಷ ಸರ್ ನನ್ನ ಕರೆದು ಈ ಒಂದು ಕ್ಯಾರೆಕ್ಟರ್ ಬಗ್ಗೆ ಹೇಳಿದಾಗ ನಿಜ ಹೇಳಬೇಕು ಅಂದರೆ ಸ್ಟಾರ್ಟಿಂಗಲ್ಲಿ ಒಂಚೂರು ಭಯ ಆಗಿತ್ತು. ಈ ಥರದ ಒಂದು ಕ್ಯಾರೆಕ್ಟರ್ ಹ್ಯಾಂಡಲ್ ಮಾಡೋಕ್ಕಾಗತ್ತಾ ಅಂತ ಒಂದು ಕ್ವಶನ್ ಮಾರ್ಕ್ ಇತ್ತು. ಅದಾದಮೇಲೆ ನನಗೆ ಅನಿಸಿದ್ದು ಒಂದಷ್ಟು ಪ್ರಿಪ್ರೇಷನ್ಸ್ ತೊಗೊಂಡ್ರೆ ಹೆಲ್ಪ್ ಆಗ್ಬೋದು ಅಂತ. ಸೊ ವಾಪಸ್ ಥಿಯೇಟ್ರಿಗೆ ಹೋದೆ, ಥಿಯೇಟ್ರಿಗೆ ಹೋಗಿ ಒಂದು ವರ್ಕ್ಶಾಪ್ ಕೂಡ ಜಾಯ್ನ್ ಆದೆ. I was really surprised when I saw it, because usually people from the theater come to train with me here. But then slowly I discovered that I think he was wanting to relearn, you know, get to the basics once again. He was not carrying any baggage of having acted in many movies. He was just sort of one among the other participants. ಎರಡು ಟೈಮ್ ಲೈನಲ್ಲಿ ಬರುವಂಥ ಕ್ಯಾರೆಕ್ಟರ್ ಆದ್ದರಿಂದ ಫಿಸಿಕಲ್ ಅಪಿಯರೆನ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿತ್ತು. ಒಂದರಲ್ಲಿ ತೀರಾ ಸಣ್ಣ ಇದ್ದು ಮತ್ತೊಂದರಲ್ಲಿ ಅದ್ರ ಕಾಂಟ್ರಾಸ್ಟಾಗಿ ಬಾಡಿನ ಟ್ರಾನ್ಸ್ಫಾರ್ಮ್ ಆಗುವಂಥ ಒಂದು ರಿಕ್ವೈರ್ಮೆಂಟ್ ಇತ್ತು. ಮೊದಲು ಬಾಡಿ ಇರೋ ಪೋರ್ಷನ್ಸ್ ಮಾಡ್ಕೊಂಬೋಣ, ಅದಾದಮೇಲೆ ನಿಮಗೆ ಒಂದು ಒಂದೂವರೆ ತಿಂಗಳು ಟೈಮ್ ಇರುತ್ತೆ ಸಣ್ಣ ಆಗುವಂಥ ಸರ್ ಹೇಳಿದರು. ಸೊ ಈ ಒಂದು ಬಾಡಿ ಇರೋ ಪೋರ್ಷನ್ಸ್ ರೆಡಿ ಆಗೋದಕ್ಕೆ ಐ ರಫ್ಲಿ ಹ್ಯಾಡ್ ಅರೌಂಡ್ 2.5 months ಟೈಮ್ ಟು ಪ್ರಿಪೇರ್. ಬಟ್ ಲೈಫ್ ಇಸ್ ಫುಲ್ ಆಫ್ ಸರ್ಪ್ರೈಸಸ್ ಅಂತ ಹೇಳ್ತಾರೆ, ಹಾಗೆ ನನಗೂ ಕೂಡ ಒಂದು ಸರ್ಪ್ರೈಸ್ ಕಾದಿತ್ತು. ಫಸ್ಟ್ ಅವನು ಬಜರಂಗಿಗೆ ಅಂತ ಪ್ಲಾನಿಂಗ್ ಸ್ಟಾರ್ಟ್ ಮಾಡಿದಾಗ ನಮಗೊಂಥರ ಈಸಿ ಅನಿಸ್ತು. ಏ ಬಿಡು, ಈ ಟೈಮ್ ಇದೆ, ಈ ಟೈಮಲ್ಲಿ ಮಾಡ್ಕೊಂಬಿಡಿ, ಇಷ್ಟಿಷ್ಟು ಇಷ್ಟು ಟೈಮಿಗೆ ಈ ಟೈಮ್ ಈ ಟೈಮ್ ಮಾಡ್ಕೊಂಬೋಣ ಅಂತ ಅನಿಸ್ತಿತ್ತು. ನಮಗೊಂದು ಅಚೀವ್ ಮಾಡ್ಬಿಡ್ತಾನೆ ಅನ್ನೋ ಥರ ಇತ್ತು. ಮಾಡ್ತಾ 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 ಇನ್ನೇನು ಅದೊಂದು ಇಂಪ್ರೂವ್ಮೆಂಟ್ ಕಾಣಿಸ್ಬೇಕು ಅನ್ನೋ ಟೈಮಲ್ಲಿ ಅವನಿಗೊಂದು ಶೋಲ್ಡರ್ ಇಂಜುರಿ ಆಯಿತು. ಸೊ ದಟ್ ವಾಸ್ ದಿ ವರ್ಸ್ಟ್ ಥಿಂಗ್. ಸ್ಕ್ಯಾನ್ ನೋಡಿದಾಗ ವಿ ರಿಯಲೈಸ್ ದಟ್ ಎ ಸಿ ಜಾಯಿಂಟಲ್ಲಿ ದ ಕ್ಲಾವಿಕಲ್ ದ ಕಾಲರ್ ಬೋನ್ ಅಂತ ನಾವು ಯಾವುದ್ರಲ್ಲಿ ಯಾವ್ದನ್ನ ಮೆನ್ಷನ್ ಮಾಡ್ತೀವಿ ಅದರಲ್ಲಿ ಬೋನ್ ಸ್ವೆಲ್ಲಿಂಗ್ ಇತ್ತು. ಇನ್ ಮೈ ಕ್ಲಿನಿಕಲ್ ಪ್ರಾಕ್ಟೀಸ್ ಐ ಆಲ್ವೇಸ್ ಸೇ ದಿಸ್ ಬೋನ್ ಎಡಿಮಾ ಇಸ್ ಸಮಥಿಂಗ್ ಮೋರ್ ದೆನ್ ಅ ಫ್ರಾಕ್ಚರ್. ಫ್ರಾಕ್ಚರ್ ಇದ್ರೆ ಹೀಲ್ ಆಗಿಬಿಡುತ್ತೆ, ಬಟ್ ಈ ಚಿಕ್ಕ ಬೋನಲ್ಲಿ ಒಂದು ಸ್ವೆಲ್ಲಿಂಗ್ ಇರುವಂಥದ್ದು ಇಟ್ ಟೇಕ್ಸ್ ಲಾಂಗರ್ ಟು ಹೀಲ್. ಖಂಡಿತವಾಗ್ಲೂ ಆಸ್ ವಿ ಡಿಸ್ಕಸ್ ಪ್ಲೇಡ್ ಕ್ರಿಕೆಟ್ ಅಂಡ್ ಲಾಟ್ ಆಫ್ ಲಿಫ್ಟಿಂಗ್ ಅಂಡ್ ದೆನ್ ಯು ನೋ ದಿಸ್ ಕ್ಯಾರೆಕ್ಟರ್ ವಾಸ್ ಇನ್ ಫ್ರಂಟ್ ಆಫ್ ಹಿಮ್, ಸೊ ಹಿ ಸ್ಟಾರ್ಟೆಡ್ ಪ್ರಿಪೇರಿಂಗ್ ಫಾರ್ ದಟ್. ಸೊ ಲೋಡ್ ಅಂಡ್ ಇಂಟೆನ್ಸಿಟಿ ವಾಸ್ ಯು ನೋ ಜಸ್ಟ್ ಟುಕ್ ಅ ಬಿಗ್ ಸ್ಪೈಕ್, ಮೇ ಬಿ ಫ್ರಮ್ 20% ಇಟ್ಸ್ ಇಮಿಡಿಯೆಟ್ಲಿ ಶಾರ್ಟ್ ಅಪ್ ಟು 70-80%. ದಟ್ಸ್ ವೆನ್ ದ ಲೋಡ್ ವಾಸ್ ಲಾಟ್ ಆನ್ ದ ಶೋಲ್ಡರ್. ದೆನ್ ವಿ ರಿಯಲೈಸ್ ದಟ್ ರೆಸ್ಟ್ ಇಸ್ ದ ಓನ್ಲಿ ವೇ ಟು ಗೋ ಫಾರ್ವರ್ಡ್. ಸ್ಟಾರ್ಟಿಂಗಲ್ಲಿ ನಾನು ಕೂಡ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಪುಷ್ ಮಾಡ್ತಾ ಇದ್ದೆ, ಬಟ್ ಕಂಡೀಷನ್ ಇನ್ನೂ ವರ್ಸ್ಟ್ ಆಗ್ತಾ ಹೋಯಿತು. ನೋಡ್ತಾ ನೋಡ್ತಾ ಇದ್ದಾಗೆ ಬಾಡಿ ಚೇಂಜ್ ಆಯಿತು, ಆದರೆ ಶೋಲ್ಡರ್ ಸರಿ ಹೋಗೋ ಲಕ್ಷಣಗಳೇ ಕಾಣಲಿಲ್ಲ. ಸೈಕಲಾಜಿಕಲಿ ಯು ನೋ ಟ್ರೈಂಗ್ ಟು ಅಂಡರ್ಸ್ಟ್ಯಾಂಡ್ ದ ಕೈಂಡ್ ಆಫ್ ಥಿಂಗ್ ಹಿ ವಾಸ್ ಗೋಯಿಂಗ್ ಥ್ರೂ, ಇಂಜುರಿ ಆಗಿದೆ ಆ್ಯಂಡ್ ಯು ನೋ ಮೂವಿದು ಡೇಟ್ಸ್ ಇದೆ, ನೆಕ್ಸ್ಟು ಇಷ್ಟು ಟೈಮಲ್ಲಿ ಪ್ರೋಗ್ರೆಸ್ ಮಾಡಬೇಕು, ಬಾಡಿ ಟ್ರಾನ್ಸ್ಫಾರ್ಮೇಷನ್ ಇಸ್ ನಾಟ್ ಈಸಿ, ಬಾಡಿ ಹ್ಯಾಸ್ ಡಿಫ್ರೆಂಟ್ ಕೈಂಡ್ಸ್ ಆಫ್ ಪ್ರಿನ್ಸಿಪಲ್ಸ್. ಯಾಕಂದರೆ ಇಟ್ಸ್ ಎಲ್ಲದಕ್ಕಿಂತ ಮೇಲಾಗಿ ನಮ್ದು ಹೆಲ್ತ್ ಇಂಪಾರ್ಟೆಂಟು. ಆ ಇಂಜುರಿ ರಿಕವರ್ ಮಾಡ್ಕೊತಾನಾ ಇಲ್ಲ ಬಾಡಿ ಮಾಡೋಕ್ಕಾಗುತ್ತಾ, ನಮಗೂ ಒಂದು ಕಡೆ ಏನೋ ಅನಿಸುತ್ತಾರೆ ಏನಪ್ಪ ನಾವು ಪ್ರೆಷರ್ ಮಾಡಿ ಏನೋ ಅದಾದರೆ ಇದಾಗುತ್ತೆ. ಶೂಟಿಂಗ್ ಡೇಟ್ ಕೂಡ ಹತ್ತಿರ ಬರ್ತಾ ಇತ್ತು ಆ್ಯಂಡ್ ಮಾರಲಿ ಐ ವಾಸ್ ಡೌನ್. ಆ ಟೈಮಲ್ಲಿ ನನ್ನ ತಲೆಯಲ್ಲಿ ಓಡ್ತಾ ಇದ್ದಿದ್ದು ಒಂದೇ, ಒಂದು ಸಿನಿಮಾ ಆಗಲಿ ಅಥವಾ ಅದರಲ್ಲಿ ಬರುವಂಥ ಕ್ಯಾರೆಕ್ಟರ್ಸ್ ಆಗಲಿ ಇಟ್ಸ್ ಎ ಡೈರೆಕ್ಟರ್ಸ್ ಡ್ರೀಮ್. ಆ ಒಂದು ಡ್ರೀಮ್ಗೆ
ನನ್ನಿಂದ ತೊಂದರೆ ಆಗಬಾರ್ದು ಅಂತ. ಹಿ ಈಸ್ ದ ಯು ನೋ ಒನ್ ಆಫ್ ದ ಮೇನ್ ಕ್ಯಾರೆಕ್ಟರ್ ಇನ್ ದ ಮೂವಿ ಆ್ಯಂಡ್ ಅವ್ರ ಬಾಯಿಂದ ನಾನು ಬಿಟ್ಬಿಡ್ತೀನಿ ಈ ಪ್ರಾಜೆಕ್ಟ್ ಅನ್ನೋದಕ್ಕೆ ಐ ವಾಸ್ ರಿಯಲಿ ಟೇಕನ್ ಅ ಬ್ಯಾಕ್. ನಿಜವಾಗ್ಲ ಇವ್ರು ಏನೋ ಸುಮ್ಮನೆ ತಮಾಷೆ ಮಾಡ್ತಾ ಇರಬೇಕು, ಜನರು ಏನೋ ಒಂದು ಚಿಕ್ಕ ರೋಲ್ ಇದ್ರೇನು ನಾವು ಮಾಡೋಣ ಅಂತ ದೇ ವಿಲ್ ಬಿ ಟ್ರೈಂಗ್ ಟು ಪುಶ್ ಥ್ರೂ, ಬಟ್ ಈ ಥರ ಇವರು ಡಿಸೈಡ್ ಮಾಡಿದಾಗ ಐ ಥಿಂಕ್ ಐ ವಾಸ್ ಶಾಕ್ಡ್. ಅದನ್ನು ಹೇಳೋಣ ಅಂತ ಹರ್ಷ ಸರ್ ಆಫೀಸ್ಗೆ ಹೋಗ್ತೀನಿ, ಅಲ್ಲೂ ಕೂಡ ಅದೇ ಒಂದು ಡಿಸ್ಕಷನ್ ಆಗ್ತಾ ಇರುತ್ತೆ ಟೀಮಲ್ಲಿ. ಯಾರೋ ಒಬ್ರು ಏನು ಸರ್ ನೀವೇನೇನೋ ಅಂದ್ಕೊಂಡಿದ್ರಿ ಇವ್ರು ನೋಡಿದ್ರೆ ಶೋಲ್ಡರ್ ಇಂಜುರಿ ಅಂತ ಹೇಳ್ತಾ ಇದ್ದಾರೆ ಅಂತ ಮಾತಾಡ್ತಾ ಇರ್ತಾರೆ. ಆಗ ಹರ್ಷ ಸರ್ ಒಂದೇ ಮಾತು ಹೇಳಿದ್ದು, ಏ ನನಗೆ ಅವನ ಬಗ್ಗೆ ಯೋಚನೆ ಇಲ್ಲ, ಹೇಗೆ ರೆಡಿಯಾಗಿ ಬರ್ತಾ ನೋಡ್ತಾ ಇರಿ ಅಂತಂದರು. ಆಚೆ ಕರ್ಕೊಂಡೋಗಿ ಶೋಲ್ಡ್ರ್ ಸರಿ ಹೋಗ್ತಾಯಿಲ್ಲ ಸರ್ ಈ ಥರ ಆಗ್ತಾ ಇದೆ ಅಂತ ಹೇಳಿದಾಗ, ಜಾಸ್ತಿ ತಲೆ ಕೆಡಿಸ್ಕೊಬೇಡ, ಸಾಕಷ್ಟು ಚೇಂಜಸ್ ಆಗ್ತಾ ಇದೆ, ರೆಸ್ಟ್ ತಗೋ, ಬೇಗ ರಿಕವರ್ ಆಗು ಅಂತಂದರು. ಬಹುಶಃ ಆ ಒಂದು ಮೂಮೆಂಟಲ್ಲಿ ನನಗೆ ನನ್ನ ಮೇಲಿರೋ ನಂಬಿಕೆಗಿಂತ ಅವ್ರಿಗೆ ನನ್ನ ಮೇಲೆ ನಂಬಿಕೆ ಜಾಸ್ತಿ ಇತ್ತು ಅಂತ ಅನಿಸುತ್ತೆ. ಆ್ಯಂಡ್ ಐ ರಿಯಲಿ ವಾಂಟೆಡ್ ಟು ಟ್ರೈ. The last day very clearly in my mind, because the last day we spend an entire day, we meet in the morning and we the session finishes only in the evening, where every participant, you know, goes through all the Navarasas continuously in one sequence, and that can be quite draining, especially emotionally and also physically. And I remember Lokesh's final Navarasa exploration. I thought he really got into it, and he was completely uninhibited. I think he forgot his pain, the shoulder injury, he forgot that he had fever, and it was very moving. And to the extent that I think it also really churned him from inside quite a bit. And when we finished the session, I noticed that he went a little away, and he was staying by himself. I think he was, you know, he was overwhelmed. I think he was crying a little bit, and I think he told me that, you know, now I'm very sure, Vivek, I'm very confident that now I can play this part. ಇಂಗ್ಲೀಷಲ್ಲಿ ಒಂದು ಸೇಯಿಂಗ್ ಇದೆ, ಇಫ್ ಯು ಕಾಂಟ್ ರನ್ ವಾಕ್, ಇಫ್ ಯು ಕಾಂಟ್ ವಾಕ್ ಕ್ರಾಲ್, ಅಂದರೆ ಅಂಬೆಗಾಲಿಡಿ ಅಂತ. ನನ್ನ ಸಿಚುವೇಷನ್ಗೆ ಅದು ತುಂಬ ಆಪ್ಟ್ ಅಂತ ಅನಿಸ್ತು. ಎಕ್ಸ್ಟೆಂಟ್ ಸಮಟೈಮ್ಸ್ ಶೂಟಿಂಗ್ ಬೇಗ ಇದೆ ಅಂದರೆ ಮಾರ್ನಿಂಗ್ 4:00 ಬರೋಣ, ನನಗೆ ಫೋನ್ ಮಾಡಿಬಿಟ್ಟು ಮಗ ಏ 4:00 ಜಿಮ್ ಓಪನ್ ಮಾಡೋಕ್ಕಾಗತ್ತಾ, ಏ ಯಾರು ಬರಲ್ಲ ಕಣ ಟೈಮ್ಗೆ, ಏ ಪ್ಲೀಸ್ ಕಣ ನಾನೊಬ್ಬ ಮಾಡ್ಕೊಂಡು ಹೋಗ್ಬಿಡ್ತೀನಿ. ನಾವು 4 ಗಂಟೆಗೆ ಬಂದು ಆ ಜಿಮ್ ಅವನೇ ಓಪನ್ ಮಾಡಿ, ಅವನೇ ವರ್ಕೌಟ್ ಮಾಡಿ ಮತ್ತೆ ಹೋಗೋಣ. ಫುಡ್ ಅಂದರೆ ಇವತ್ತಿಗೂ ನನಗೆ ನಗು ಅಂದರೆ ಅವನಿಗೆ ನಮ್ಮ ಆಫೀಸಲ್ಲಾಗಲಿ ಎಲ್ಲೇ ಸಿಕ್ಕಿದ್ರು ಊಟ ಮಾಡ್ತೀನಿ ಅಂತ ನಾವು ಯಾರು ಕೇಳೋದಿಲ್ಲ, ಬಿಕಾಸ್ ಅವ್ನು ಊಟ ಅವನು ಎಲ್ಲೇ ಹೋದರೂ ಮನೆಯಿಂದ ಪಾರ್ಸಲ್ ತಂದಿರ್ತಾನೆ ಅವನು. ಇನ್ಫ್ಯಾಕ್ಟ್ ನಾನೇ ಜೊತೆಲಿ ಕರ್ಕೊಂಡು ಹೋಗ್ತಿದ್ದೆ ಎಲ್ಲ ಹೋಗ್ಬೇಕಾದ್ರೆ ಬಾರೋ ಇಲ್ಲೋಗೋಣ ಅಲ್ಲೋಗೋಣ ಅಂತ. ಆ ಟೈಮಲ್ಲಿ ತಿನ್ನೋ ಏನಾಗಲ್ಲ ಒಂಚೂರು ಅಂದ್ರೆ ಇವಾಗ ಮಗ ಬಜರಂಗಿ
ಫೈನಲಿ ಆ ದಿನ ಹತ್ರ ಬಂತು. ಇನ್ನು 4-5 ದಿನ ಇತ್ತು ಆ ಪೋರ್ಷನ್ಸ್ನ ಶೂಟ್ ಮಾಡೋದಕ್ಕೆ, ಬಟ್ ಶೂಟಿಂಗ್ ಆಗಲಿಲ್ಲ. ಪ್ಯಾಂಡಮಿಕ್, ಕರೋನಾ ಬಂದು ಲೈಫೇ ಶಟ್ ಡೌನ್ ಆಗೋಯ್ತು. ಈ ಕಡೆ ಸೆಟ್ ವರ್ಕ್ ಇನ್ನೂ ಹಾಗೆ ಇತ್ತು, ಈ ಕಡೆ ಇವನು ಫಿಸಿಕ್ ರೆಡಿ ಆಗಿದ್ದ, ಕುತ್ಕೊಂಡು ಯೋಚನೆ ಮಾಡ್ತಾನೆ, ಫೋನ್ ಮಾಡ್ತಾ ಇದ್ದ, ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ, ಟೈಮ್ ಇಲ್ಲ ಮಗ, ಶೂಟಿಂಗ್ ಬಂದ್ಬಿಡುತ್ತೆ, ಯಾವಾಗ ಅನೌನ್ಸ್ ಮಾಡ್ತಾರೆ ಗೊತ್ತಿಲ್ಲ. ಅದರಲ್ಲೂ ಇವನು ಏನೋ ಟೈಲರ್ ಮೇಡ್ ಅಂತಾರಲ್ಲ ಆ ಥರ ಕ್ಯಾರೆಕ್ಟರ್ ರೆಡಿ ಆಗಿದ್ದ ಅವನಿಗೆ ಇಮ್ಮಿಡಿಯೇಟ್ ಫಿಸಿಕ್ ಡ್ರಾಪ್ ಆಯಿತು. ಯಾವುದೇ ಒಂದು ಬಾಡಿನ ಟ್ರಾನ್ಸ್ಫರ್ ಮಾಡೋದಕ್ಕಿಂತ ಅದನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಬಾಡಿ ಬಿಲ್ಡಿಂಗಲ್ಲಿ ಅದರದೇ ಆದಂಥ ಒಂದು ಡಿಸಿಪ್ಲಿನ್ ಇದೆ, ಒಂದು ರುಟೀನ್ನ ಫಾಲೋ ಮಾಡಬೇಕು. ಈ ಒಂದು ಫಸ್ಟ್ ವೇವಲ್ಲಂತೂ ಜಿಮ್ ಇಲ್ಲ, ಫುಡ್ ಇಲ್ಲ, ಸಪ್ಲಿಮೆಂಟ್ಸ್ ಇಲ್ಲ, ಏನೂ ಇಲ್ಲ. ಒಂಥರ ದೇರ್ ವಾಸ್ ಲಾಟ್ ಆಫ್ ಪ್ಯಾನಿಕ್ ಅರೌಂಡ್ ಆ್ಯಂಡ್ ಎವ್ರಿಥಿಂಗ್ ವಾಸ್ ಶಟ್ ಫಾರ್ ಫ್ಯೂ ವೀಕ್ಸ್. ಆ ಫಾರ್ಮ್ಗೋಸ್ಕರ ಇವ್ನು ಮಾಡಿದ್ದು ಎಫರ್ಟ್ ಇಷ್ಟು, ಇದು ತಗೊಂಬಂದಿರೋ ರೇಂಜಲ್ಲಿ ಝೀರೋ ಕಾಣಿಸ್ಬಿಡ್ತು ಒಂದು ಸೆಕೆಂಡ್. ಲಾಕ್ಡೌನ್ ಯಾವಾಗ ಮುಗಿಯುತ್ತೋ, ಶೂಟಿಂಗ್ ಯಾವಾಗ ಬಂದ್ಬಿಡುತ್ತೋ, ಶೂಟಿಂಗ್ ಬಂದಾಗ ನಾನು ರೆಡಿ ಆಗಿರ್ತೀನೋ ಇಲ್ಲೋ, ಈ ಥರ ಸಾಕಷ್ಟು ಕನ್ಫ್ಯೂಷನ್ಸ್ ಕೂತ್ಕೊಂಡಿತ್ತು ತಲೆ. ಆ್ಯಂಡ್ ಒನ್ ಸೆಕೆಂಡ್ ಐ ವಾಸ್ ಬ್ಲ್ಯಾಂಕ್. ಕೊನೆಗೆ ನಂದು ಅನಿಸಿದ್ದು, ಸಾಕಷ್ಟು ಜನ ಕೆಲಸ ಕಳ್ಕೊಂಡು ತುಂಬಾ ತೊಂದರೆ ಅನುಭವಿಸ್ತಾ ಇದ್ದಾರೆ, ಬಟ್ ನನ್ನ ಕೈಲಿ ಅಟ್ಲೀಸ್ಟ್ ಒಂದು ಕೆಲಸ ಇತ್ತು, ಆ್ಯಂಡ್ ದಟ್ ವಾಸ್ ಭಜರಂಗಿ. 5 ತಿಂಗಳ ಎಫರ್ಟ್ ಇಷ್ಟು ಬೇಗ ವೇಸ್ಟ್ ಆಗಿಬಿಡಬಾರ್ದು. ಭಜರಂಗಿ ಇನ್ನೂ ಮುಗ್ದಿರಲಿಲ್ಲ, ಎಲ್ಲ ಯೋಚನೆ ಮಾಡಿ ಕೊನೆಗೆ. ಸೊ ಇವೆಲ್ಲ ಎಲ್ಲ ಫ್ರೆಂಡ್ಸ್ಗಳು ಎಲ್ಲ ಹತ್ರ ಒಂದೊಂದೊಂದು ಎಕ್ವಿಪ್ಮೆಂಟ್ಸ್ ತೊಗೊಂಡು, ಒಬ್ಬರ ಹತ್ರ ಒಂದು ಬಾಲ್ ತಗೊಂಡು, ಒಂದೊಂದು ಸುಮ್ ಅಲ್ಲಲ್ಲೆಲ್ಲ ಒಂದು ಸಣ್ಣ ಸಣ್ಣ ಎಕ್ವಿಪ್ಮೆಂಟ್ ತೊಗೊಂಡು ಒಂದು ಕೆಳಗೆ ಗ್ಯಾದರ್ ಮಾಡಿಕೊಂಡು ಅವ್ನ ಮನೆ ಮೇಲೆ ಈ ಸ್ಟ್ಯಾರ್ಡ್ ವರ್ಕಿಂಗ್ ಔಟ್ ಆನ್ ದಟ್. ಸೊ ಸ್ಟ್ಯಾರ್ಡ್ ರಿಯಲೈಸಿಂಗ್ ವಾಟ್ ಟು ಬಿ ಡನ್. ಏನೋ ಮಗ ಇದೆಲ್ಲ ತೊಗೊಂಡು ಮಾಡ್ತಿದ್ಯೋ, ಆಗುತ್ತೇನೋ, ಇಲ್ಲ ಮಗ ಮಾಡಲೇಬೇಕು, ಬೇರೆ ಆಪ್ಷನ್ ಇಲ್ಲ, ಮಾಡೋಣ. ವಾಪಸ್ ತಿರ್ಗಾ ಏನೋ ಒಂದು ಸಣ್ಣದಾಗಿ ಪರ್ಮಿಷನ್ ಸಿಕ್ತು, ಒಂದು 50 ಜನ ಇಟ್ಕೊಂಡು ಶೂಟ್ ಮಾಡಿ ಅಂತ. ಹಿ ಹ್ಯಾಡ್ ಓನ್ಲಿ ಅಬೌಟ್ 25 ಡೇಸ್ ಏನೋ. ನನಗೆ ಅದು ಹೇಳ್ಬೇಕಾರೆ ಇಲ್ಲ ಇಮ್ಮಿಡಿಯೇಟ್ ಇದೆ ಕಣೋ ಅಂತಲ್ಲಿ ಈಗ ಹೇಳೋ ಅಷ್ಟರಲ್ಲಿ ನಾನು ಏನು ಬಿಟ್ಬಿಟ್ಟಿರ್ತಾನೆ ಅಂತ ಅಂದ್ಕೊಂಡೆ. ಬಟ್ ಬಂದಲ್ಲಿ ಹೇಳಿದಾಗ ಒಂದೇ ಮಾತು, ಆಯ್ತು ಸರ್ ಬರ್ತೀನಿ ಅಂದರೆ. ಮಾಡ್ತಿದ್ಯೇನೋ ಹೆಂಗೋ ಎಕ್ಸೈಸ್ ಅಂದರೆ, ಹ್ಞೂ ರೆಡಿ ಆಗ್ತೀನಿ ಅಂದ. ನನಗೊಂಚೂರು ಓಕೆ, ನನಗದು ಐ ಡಿಂಟ್ ವಾಂಟ್ ಪ್ರೆಷರೈಸ್ ಇನ್ ಬಿಕಾಸ್ ಆಲ್ರೆಡಿ ಸಾಕಷ್ಟು ಖರ್ಚು ಮಾಡಿದ್ದ, ಟೈಮ್ ಕೊಟ್ಟಿದ್ದ, ಹೇಗೆ ಬರ್ತಾನೋ ಬರಲಿ, ನಾವು ಇಲ್ಲಿ ಮಿಕ್ಕಿದೇನಲ್ಲಿ ನೋಡ್ಕೊಳೋಣ ಅದನ್ನಂತಿದ್ದೆ. ಆಗಸ್ಟ್ 5 ತಾರೀಕು ಜಿಮ್ ಓಪನ್ಗೆ ಪರ್ಮಿಷನ್ಸ್ ಕೊಟ್ಟರು, ಆಗಸ್ಟ್ 25 ತಾರೀಕು ಶೂಟಿಂಗ್ ಇರುತ್ತೆ ಕಣೋ ಅಂತ ಸರ್ ಹೇಳಿದ್ರು. ಅಕಸ್ಮಾತ್ ನಾನೇನಾದರೂ ಜಿಮ್ ಓಪನ್ ಆಗೋದಕ್ಕೆ ಕಾಯ್ತಾ ಕೂತಿದ್ರೆ, ಐ ಡೋಂಟ್ ಥಿಂಕ್ ಐ ವುಡ್ ಹ್ಯಾವ್ ಬೀನ್ ಹಿಯರ್. ದ ಮೊಮೆಂಟ್ ಹಿ ಕಮ್ಸ್ ಟು ಮೈ ಕ್ಲಿನಿಕ್ ಐ ಆಸ್ಕ್ ಹಿಮ್ ಟು ಬಾಸ್ ಜಸ್ಟ್ ಟೇಕ್ ಆಫ್ ಯುವರ್ ಟೀ ಶರ್ಟ್, ಲೆಟ್ ಮಿ ಜಸ್ಟ್ ಡೂ ಮೈ ಅಸೆಸ್ಮೆಂಟ್ ಅಂತ. ಅದೊಂದು ಫೋಟೋ ತಂದು ತೋರಿಸ್ದ, ನೋಡ್ತಿದ್ದಂಗೆ ನನಗೆ ಅಪ್ಪ ರಿಯಲಿ ಸೀರಿಯಸ್ಲಿ ಸ್ಯಾಡ್ಸ್ ಆಫ್.
ಬಂದು ನಿಂತಾಗ ಅದೊಂದು ಮೂರು ದಿನ ಶೂಟ್ ಮಾಡಿದ್ದು, ಬಂದು ನಿಂತಾಗ ಇಟ್ ವಾಸ್ ಮೆಸ್ಮರೈಸಿಂಗ್. ನನ್ನ ಕೆಲವತ್ತು ನಾನು ಅವತ್ತು ಎಕ್ಸ್ಪ್ರೆಸ್ ಮಾಡಲಿಲ್ಲ, ಬಟ್ ಇಟ್ ವಾಸ್ ಒನ್ ಆಫ್ ದ ಬೆಸ್ಟ್ ಮೂಮೆಂಟ್. ಮನ್ಸಾರ ಐ ವುಡ್ ಲೈಕ್ ಟು ಥ್ಯಾಂಕ್ ಹರ್ಷ ಸರ್, ವಿವೇಕ್, ಪ್ರಕಾಶ್, ಶ್ರವಣ್, ನನ್ನ ಕೋಚ್, ಬಿಕಾಸ್ ಇವರೆಲ್ಲರ ಸಪೋರ್ಟಿಂದ ಐ ವಾಸ್ ಏಬಲ್ ಟು ಟ್ರಾವೆಲ್ ದಿಸ್ ಜರ್ನಿ. ಇವ್ರು ಇಲ್ಲ ಅಂದಿದ್ದಿದ್ರೆ ಬಹುಶಃ ಒಬ್ಬನ ಕೈಲೇ ಆ ಮಾರಲ್ ಸಪೋರ್ಟ್ ಸಾಧ್ಯ ಆಗ್ತಾನೇ ಇರಲಿಲ್ಲ ಅಂತ ಅನ್ಸುತ್ತೆ. ಬೇರೆ ಥರ ಯಾವುದು ವರ್ಡ್ಸ್ ಯೂಸ್ ಮಾಡೋಕ್ಕಾಗಲ್ಲ, ದಟ್ ಈಸ್ ದ ಬಾಂಡಿಂಗ್. ಸೊ ರಿಯಲಿ ಆಲ್ ದ ಬೆಸ್ಟ್ ಲೋಕಿ. ಇಷ್ಟು ದಿನ ಏನು ಬಜರಂಗಿ ಲೋಕಿ ಅಂತ ಏನಲ್ಲಿ ಕರೀತಾ ಇದ್ದು, ಬಜರಂಗಿ ಟೂಲಿ ನೋಡಾದ್ಮೇಲೆ ಅವನಿಗೆ ಏನು ಇನ್ನೊಂದು ಬಿರುದು ಬರುತ್ತೆ ಅಂತ ಗೊತ್ತಿಲ್ಲ. ಬಿಕಾಸ್ ಇಟ್ ಈಸ್ ಒನ್ ಆಫ್ ದ ಬೆಸ್ಟ್ ಆಫ್ ದ ಬೆಸ್ಟ್ ಪರ್ಫಾರ್ಮೆನ್ಸ್. One thing I really got to understand from you is never give up. ಅವತ್ತು ಎಲ್ಲೋ ಇದ್ದವನ್ನ ಒಂದು ನಾಟಕ ನೋಡಿ ಬಜರಂಗಿ ಒಂದು ರಾಣಾ ಪಾತ್ರ ಕರ್ಕೊಂಬಂದರು. ನಾನಿವತ್ತು ಇಲ್ಲಿ ಕೂತಿರೋದೆ ಆ ಒಂದು ಸಿನಿಮಾಯಿಂದ. ಇವತ್ತು ಕೂಡ ಬಜರಂಗಿ ಟೂ ಅಲ್ಲಿ ಇಂಥ ಒಂದು ಪಾತ್ರ ನನ್ನ ಕೈಲಿ ಮಾಡಿಸ್ಬೋದು ಅಂತ ನನ್ನ ಮೇಲೆ ಕಾನ್ಫಿಡೆನ್ಸ್ ಇಟ್ಟು ಈ ಒಂದು ಪಾತ್ರನ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಮಾಸ್ಟರ್, ಥ್ಯಾಂಕ್ ಯು ಸೋ ಮಚ್ ಹರ್ಷ ಸರ್. ಹಾಗೆ ಈ ಒಂದು ಸಂಸ್ಥೆಯಲ್ಲಿ ನನಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಜಯಣ್ಣ ಫಿಲಮ್ಸ್ ಅವ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್. ಇದೆಲ್ಲಕ್ಕಿಂತ ಮಿಗಿಲಾಗಿ ಆವತ್ತೇನಾದರೂ ಬಜರಂಗಿವನ್ನು ಮಾಡಬೇಕಾದ್ರೆ ಹೊಸಬ್ರು ಯಾಕಮ್ಮ ಅಂತ ಶಿವಣ್ಣ ಏನಾದರೂ ಒಂದು ಮಾತು ಹೇಳಿದ್ದಿದ್ರೆ ಬಹುಶಃ ನಾನು ಇವತ್ತಿಲ್ಲಿ ಇರ್ತಾ ಇರಲಿಲ್ಲ. ಥ್ಯಾಂಕ್ ಯು ಸೋ ಮಚ್ ಶಿವಣ್ಣ, ನೀವು ಆವತ್ತು ಹರ್ಷ ಮಾಸ್ಟರ್ಗೆ ಎಸ್ ಅಂದು ನನಗೆ ಒಂದು ಆಪರ್ಚುನಿಟಿನ ಕೊಟ್ಟಿದ್ದಕ್ಕೆ ನಿಮ್ಮ ಸದಾ ನಾನು ಚಿರಋಣಿಯಾಗಿರ್ತೀನಿ. ಥ್ಯಾಂಕ್ ಯು ಸೋ ಮಚ್ ಅಣ್ಣ.